ಅಮ್ಮಯ್ಯ, ಸತಿ ಪತಿಯೇ ದೇವರು, ಪುತ್ರನಿಯೇ ಧರ್ಮ ಕೊಟ್ಟವನು ದೇವರು. ಆದರೆ ಅಹಂಕಾರ ಅಜ್ಞಾನಗಳಿಂದ ದೇವರೆಂದು ಭಾವಿಸಿ ನಾವು ಅವರಂತೆ ನಡೆದರೆ ಅಜ್ಞಾನಗಳಾಗಿ ಕಡು ಮೂರ್ಖರಾಗಿ ಪಾಪಿಗಳಾಗಿ ಈ ಭೂಮಿಯ ಮೇಲೆ ಕತ್ತದಂತೆ ಮತ್ತೆ ಮತ್ತೆ ಹೊತ್ತು ಈ ಧಾತ್ರಿಗಳು ಸುತ್ತಿ ಸುತ್ತಿ ಇದೇ ವೃತ್ತಿ ಎಂಬ ಕೈಯತ ಸುನಕ ಸುತನಂತೆ ತಿರುಗಬೇಕಾಗೋ. ಅಹೋ ಮಾತೆ, ನಾವು ಯಾರು? ಈ ಭೂಮಿಗೆ ಏತಕ್ಕೆ ಬಂದವೆಂದು ತಿಳಿಯದೆ ಅಜ್ಞಾನಗಳಾಗಿ ನಾವು ಹೊತ್ತ ಈ ಶರೀರವನ್ನು ಬಿಟ್ಟಂತೆ ಜೀವಕ್ಕೆ ದೇವವನ್ನು ಕೊಟ್ಟು ಅದರಂತೆ ಅಮ್ಮಯ್ಯ ಇಂಥ ಜಗನ್ನಾಟಕ ಸೂತ್ರಧಾರಿಯಾದ ಸನಾತನನ್ನು ಸೂಚಿಸಿದರೆ ಈ ಭುವನದಲ್ಲಿ ಜೀವದಿಂದ ಉಳಿದವರು ಉಂಟೆ ಅಮ್ಮಯ್ಯ. ನನಗೆ ಗೊತ್ತಿರೋದು ಒಂದೇ, ಶ್ರೀಹರಿಯ ನಾಮತ್ತ ಭರಣಿಯ ಮಾತ್ರ. ಇದನ್ನು ಬಿಟ್ಟರೆ ಬೇರೆಯನ್ನು ಕಾಣೆನ ತಾಯಿ ಜೀವನನಿಗೆ ಕಲಿ ಅಮ್ಮಯ್ಯ. ಕೈಯಾರ ವಿಷವನ್ನು ಕುಡಿಸಿಕೊಳ್ಳಿ ಈ ವೇದನೆಯನ್ನು ತಾಳಲಾರದ ಪುತ್ರ ಅಮ್ಮಯ್ಯ, ಇದು ಹೇಳದೆ ಮತ್ತೆ ಹೇಳುವನು ಕೇಳು.
ಕುಡಿಯುವುದೇನೆ ಬೇಗನೆ ಕೊಡುತ್ತಾಯಿ ಸಂತೋಷದಿಂದ ಕುಡಿಯುವನ್ ಅಮ್ಮಯ್ಯ. ಅಯ್ಯೋ ತಾಯಿ ಎಲ್ಲ ಕಷ್ಟವಾಯಿತು ಅಮ್ಮಯ್ಯ. ಹೇಗ ಮಾಡಲಿ ನಾನು ಏನು ನಮ್ಮ ತಾಯಿಗಾದರೂ ನಮ್ಮ ಅಹೋ ಮಾತೆ ಮೇಲಕ್ಕೆ ಹೇಳು ಮಾತೆ ಶೌಕಪ್ರಧಾತಿ ಕುಮಾರ, ಅಮ್ಮಯ್ಯ. ನೀನು ವಿಷ ಕುಡಿದರೂ ಸಾಯಿಬಿಟ್ಟರೆ ಆ ಹರಿ ಕರುಣೆ ಹೇಳುವುದ ತಾಯಿ. ಚರ್ಮ ಕೊಟ್ಟವಳು ಶವ ಕೊಡುವಳ ತಾಯಿ. ಅದರ ಶವವನ್ನು ಹಮ್ಮರ್ತವ ತಾಯಿ. ಅಮ್ಮಯ್ಯ, ಅದು ನಿಜವಾಗಿಯೂ ನಿಮ್ಮ ತಂದೆ ವಿಷಯ ಕೊಟ್ಟು ಕಳಿಸಿದರು ಮಗನೇ. ಹೌದು ಮಾತೆ. ನಿನ್ನ ಮಗನು ಇಸವ ಕೊಡದನೆಂದು ಭಾವಿಸಿರುವಿಗ? ಹೌದು ಪ್ರಿಯ. ಎಲೆ ಸುಂದರೇ, ಅಕ್ಕನಿಗೆ ಸುಡದವನನ್ನು, ಆದಿಗೆ ತುಳಿಗದವನನ್ನು, ಸರ್ಪವ ಕಚ್ಚದವನನ್ನು ನೀನು ಕೊಟ್ಟ ಇಸವ ಅವನನ್ನು ಸಾರಿಸವನೆಂದರೆ ನನ್ನಂಥ ಮೂಡನು ಈ ಮೂರು ಲೋಕಗಳಲ್ಲಿ ಎಲ್ಲಿಯಾದರೂ ಇರವನೇ? ಎಲೆ ಸುಂದರೇ, ಈ ಲೋಕದಲ್ಲಿ ತಾಯಿಯ ದೇವರು ನಮಗಾದರೂ ಬಿಡಲೆಂದು ನಾನು ಭಾವಿಸಿದನು. ಎಲೆ ಸುಂದರೇ, ಆದರೆ ತನ್ನ ಮುನ್ನ ಗುಣವನ್ನು ಬಿಡಲಲ್ಲ, ಅವರ ಸಾಮಾನ್ಯದವನಲ್ಲ. ಎಲೆ ಸುಂದರೇ, ನಮ್ಮ ಅಜಾತ ಸತ್ರವೋ
ಹುಟ್ಟಿಬೇಕು. ಸಂಸಾರದಲ್ಲಿ ಮಣಿ ತೇಲಾಡುವ ನಿಮ್ಮಂತವರು ಮನಸ್ಸಿನಲ್ಲಿ ಹುಟ್ಟಬೇಕಾದರೆ ಇದು ಎಂದಿಗೂ ಸಾಧ್ಯವಿಲ್ಲ. ಖಂಡಿಯ ಮಂಡಲಾದೇಶನೇ ಇದೇ ನಿಜವೆಂದು ತಿಳಿದೇನೆ. ಅರ್ಥಕನಿಂದ ತುಚ್ಛವರೇ ಜನಕ, ನಾನವರು ಕಶ್ಯಪ ಬ್ರಹ್ಮನ ಮಗ, ಕಶ್ಯಪ ಬ್ರಹ್ಮನ ಮಗ, ಮರೀಚಿ ಬ್ರಹ್ಮನ ಮೊಮ್ಮಗ, ಮತ್ತೆ ಅವರ ತಂದೆ ವಿಜಾತನಂದ ವಿಧಿಯನ್ನೇ ಬದಲಾಯಿಸಿ ಮರದ ಹೌದೇನ ಜನಕ? ಬಾಲಕ ಜನಕ ಆದಿತ್ಯ ಮಕ್ಕಳನ್ನ ಅಟ್ಟಾಸವನ್ನು ಉಂಟರಿಸುವ ಇಂದ್ರದೇವ ಗರ್ಭ ಚಂದ್ರಾದ ಎಲೈ ಬಾಲ ಜನಕ, ಈ ಜಗತ್ತನ್ನ ಸೃಷ್ಟಿಸುವ ಚಂದ್ರಮುಖನೆಯನ್ನ ಆತ್ಮೆಯನ್ನ ಪರಿಪಾಲಿಸುತ್ತಿರುವನು ಹೌದೇನು ಜನಕ? ಎಲೈ ಜಡಮತಿಯೇ ಜನಕ, ಚಂಡವಾಗಿ ಮಾತುಗಳನ್ನು ನುಡಿದರೆ ಈ ನಿನ್ನ ಬಡ್ಡಿಯನ್ನು ತಂದೆರಚಿ ಹೊಂಡ ತಗಿತನ ಹೆಣ್ಣಿಗೆ ತಂಡಿಗಾಗಿ ಉಡಬಡಿಸಿವೆ. ಖಂಡಿಯ ಬಂಡ ಆಂದೋಲನದಲ್ಲಿ ಅವರು ತಂದೆ ಎಲ ಭಾರತ ಅಮ್ಮಿನಿಂದ ನೀನು ಕೆಣಗಿದರೆ ಆಗುವ ಈ ಸರಿವಿನಾಶ. ಈ ಜಗಕ್ಕೆ ಮೌಲಾದನು ಅವನಿಗೊಬ್ಬನಿಗೆ ಈಶ, ಅವನೇ ಸರ್ವೇಶ. ಇದನ್ನ ಚೆನ್ನಾಗಿ ತಿಳಿದು ನೋಡು ಮಂಡಲಾದೇಶ, ಬಿಡು ನಿನ್ನ ಆಕ್ರೋಶ. ಜನಕ, ಅರ್ಥಗೀಲದ ಕಥೆಗಳನ್ನು ಜೊತೆಗೆ ಹೇಳಿದರೆ ಹೌದು ಏನು ಜನಕ? ನಂಬುವುದಕ್ಕೆ ನಿನ್ನಂತ ಬುದ್ಧಿ ಇಲ್ಲದ ಮೂಡದು ನಾನಲ್ಲ. ಎಲ್ಲ ಕುಲ್ಲ ಬಾಲಕನೇ ಹೌದು ಜನಕ, ಪರಿಪರಿಯಿಂದ ಯಾತಕ್ಕೆ ಕಿರಿಚಿಕೊಳ್ಳುವೆ? ಅವನೇ ಬರುವಂತನು ಎಲ್ಲ ಬಾಲಕ ಜನಕ. ಬಳಿಗೆ ಎಂದ ಎಕ್ಕೆ ಸಪ್ಪಳಿ ಕೇಳಿ ಓಡಿ ಹೋದ ಹಾಲು ರಡಿಗೇಡಿ ಬಾಲಕ ಜನಕ. ಗೆದ್ದೆ ಕಟ್ಟಿಕೊಳ್ಳುವ ಹೊತ್ತಿಗೆ ಕಟ್ಟಿಗೆಗಳ ಎಲ್ಲರ ಗುಂಡಿಗೂ ಅವರ ಗುಡ್ಡೆ.
ಆಲೋಚನೆ ಮಾಡಿರುವುದು ಆಲೋಚನೆ. Thank you.
ಸೀತಾದೇವಿಗೆ ಶ್ರೀರಾಮನ ಚಿಂತೆ, ಸಾವಿತ್ರಿಗೆ ಸತ್ಯಭಾಮನ ಚಿಂತೆ, ದ್ರೌಪದಿಗೆ ಪಾಂಡವರ ಚಿಂತೆ, ಅಕ್ಕಮ್ಮದೇವಿಗೆ ಮಲ್ಲಿಕಾರ್ಜುನನ ಚಿಂತೆ, ಇಲ್ಲಿ ಕುಂದು ನಿಂತು ನೋಡುತ್ತಿರುವ ನಮ್ಮ ರೈತರಿಗೆ ಮಳೆ ಬಂದು ದಯಾವರ್ತಂಬ ಚಿಂತೆ, ಅಲ್ಲಿ ಕುಂತುಳಿದ ನಮ್ಮ ಕನ್ನಡಿಗರಿಗೆ ಯಾವ ಗತಿ ತಗೊಂಡು ಯಾವಾಗೆಲ್ಲ ಚಿಂತೆ ಅಂತ ಚಿಂತೆಯನ್ನು ಸೀತಾರ್ಜುನನಿಗೆ ತಮ್ಮನ್ನು ಮಾತನಾಡಿಸುವ ಸುಂದರ ಸಾರಥಿ ನಾನಲ್ಲವೇನೋ ದೇವ ಯಾಕಂದ್ರೆ ನಮ್ಮ ವಾಂಗಿದ ಈ ಸುಂದರ ಸಭಾಮಧ್ಯಕ್ಕೆ ಬಂದ ಕಾರಣವೇನು ದೇವ ಧ್ರುವ ಪ್ರಭಾವ ಒಬ್ಬನೇ ಇದು ಅಲ್ಲದೆ ಎನ್ನ ಭಕ್ತನಾದ ಪ್ರಹ್ಲಾದನಿಗೆ ದೈತ್ಯನನ್ನ ಹಿರಣ ಕಚಪದರು ಸಂದರ್ಶಿ ಭೂಮಿಗೆ ಭಾರವನ್ನು ಕರೆಯಲು ಅವತಾರಿಸಿ ಬಂದ ವೀರ ನರಸಿಂಹ ಅವತಾರವನ್ನೆತ್ತಿ ಕರೆದರು ಆದ ಕಾರಣ
ಜಗತ್ತನ್ನ ಲಯ ಮಾಡಿದವನು ಅಲ್ಲಿಯ ಭೂಮಂಡಲಾದ ತಳಿ ಇದೇ ನಿಜವಂತ ತಳಿ ಬೇಗನೆ ಹರಿ ಹರಿ ಅಂತ ನಡುವಿಗೆಲ್ಲ ಅವರ ಜನಕ ಹಾಗಾದರೆ ಆ ಹರಿವು ಈ ಭೂಮಿಯಲ್ಲಿ ಇರಬನೆ, ಆಕಾಶದಲ್ಲಿ ಇರಬನೆ, ಎನ್ನ ಹರಮನೆಯಲ್ಲಿ ಇರಬನೆ, ಅರಮನೆಯಲ್ಲಿ ಹೇಳುವನು ಜನಕ, ನನ್ನಲ್ಲಿ ಇರಬನೆ, ನನ್ನಲ್ಲೇ ಹೇಳುವನು ಜನಕ, ನಿನ್ನಲ್ಲಿ ಇರಬನೆ. ನನ್ನಲ್ಲೇ ಹೇಳುವನು ಜನಕ. ಹಾಗಾದರೆ ಭಯ ಎಲ್ಲ ಕುಲ್ಲ ಜನಕ ಆ ಹರಿವು ಈ ಕಂಬದಲ್ಲಿ ಇರಬನೆ, ಅದೇ ಕಂಬದಲ್ಲಿ ಹೇಳುವನು ಜನಕ, ಈ ಕಂಬದಲ್ಲಿ ಇರಬನೆ. ಅದೇ ಕುಂಭದಲ್ಲಿ ಹೇಳುವನು ಜನಕ. ಆವಾಗಲೇ ಭಯ ಕಂಬದಿಂದ ಕತ್ತರಿಸಿ ಬಿಡುವೆ. ಮೆಚ್ಚಿದೆ ಮೆಚ್ಚಿದೆ ಕುಮಾರ, ಅದೇ ಜನಕ. ಕಂಬದ ಮೇಲೆ ಹರಿವು. ಹೌದು ಜನಕ. ಯಮೈ ಬಾಲ ಜನಕ ಎಲ್ಲ ಎಚ್ಚ ಸಪ್ಪಳಿ ಕೇಳಿ ಓಡಿ ಹೋದ ಈ ಲಕ್ಷಣೆ ಹೌದು ಜನಕ. ಬಾಲಕ ಜನಕ ತಾನಾಗಿ ತಾಮಲ್ಲ ಎದುರಿಗೆ ಬರಬೇಕಾದರೆ ಇವನಂದ ಸೂರನೇ. ಎಲೈ ಬಾಲ ಜನಕ ನಾನು ವೈಕುಂಠಕ್ಕಾದ. ಎಲೈ ಬಾಲ ಜನಕ ಈ ದಿನ ಸಿಂಹದ ಬಲಿಗೆ ಸಿಕ್ಕ ತಿಮ್ಮಿಗೆ ಮರಿಯಂತೆ ಸಿಕ್ಕಿರವನು. ಹೊರಗೆ ಇವನನ್ನ ತಾಣಿಸಿಕೊಂಡ ಎಲ್ಲ ತಮ್ಮನ ಆತ್ಮಕ್ಕೆ ಸಾಥಿ ಪಡಿಸುವ ಕನ್ನಿಯ ಪ್ರಾಣದ ಕುಮಾರನೇ ಸಂಬರಿಸುವ ನೋಡಿ ಇವನೇ. ಹೊಳಿಗೆ ಎಲ್ಲ ದೈತ್ಯನನ್ನೊಡನೆ ಎಷ್ಟೆಂದೇಳಲಿ ನಿನ್ನ ನೀಚ ಕುತವ. ಚೋರ ಬಂದರೆ ನಿನ್ನ ಹೃದಯ ಭೇದಿಸಿ ಕರ್ಮಾಗಿ ಪಾಠ ಮಾಡಿ ಅದರ ಕುಲ ವಂಶದ ನಾಶ ಮಾಡಿ ಈ ಭೂಮನೆಟ್ಟಿ ಸಂತೋಷವನ್ನು ಪಡೆಯುವುದಕ್ಕೆ ವೀರ ನುಗ್ಗು ನರಸಿಂಹನಾಗಿ ಬಂದರವರ ಮೂಲಪತಿ ಅಂಗಡಿಗೆ ತೋರಣಿ ಕಡಿಗಾರದಿದೆ. ಅಲ್ಲಿ ಬಳಿರೆಯಲ್ಲ ಈ ಕಪಟ ನಾಟಕವೇ. ಎಂಥ ವೀರಾದ ವೀರ ಈ ದಟ್ಟ ಈರನ್ನ ಕಚಪನ ಮುಂದೆ ನಿನ್ನ ಆಟ ಖಂಡಿತ ಸಾಧನವಿಲ್ಲ. ನಯನಷ್ಟ ಅರಿಯಾದಕ್ಕೆ ಸಾಧನ ನಲಯ ಹದವ ಮೂರ್ಖರೇ, ಹೊಳಿಯ ಸರ್ಪವನ್ನ ಕಪ್ಪಿಗೆ ಹುಡುಕಿಕೊಂಡು ಬಂದಂತೆ ನನ್ನ ಬುಟ್ಟಿಯನ್ನು ಹುಡುಕಿಕೊಂಡು ಬಂದಿರುವೆಯಾ? ಎಲಯ ಹದವ ಮೂರ್ಖರೇ, ಹೊಳಿರೆಯನ್ನ ತಮ್ಮ ನನ್ನ ಮೋಸದಿಂದ ಹಂದಿಗೆ ಹಾಕಿಕೊಂಡು ಈಗ ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರುವೆ. ಫಲ ಫಲ ಎಲ್ಲ ಹೇಳಿ ಫಲ ಫಲ ಎಲ್ಲ ಹೇಳಿ ಹೊಲಿರಿಯ ನಿನ್ನ ಬಂದ ನಿನ್ನ ದಾನಪದ ಮೂರ್ಖರೇ ಎಡಿಯನ್ನು ಮಾಡಿಕೊಂಡು ಬದಿಸುವ ಕನ್ನಿಯಾದಂತ ಎನ್ನ ಕೈಯಲ್ಲಿ ನೀನು ತಪ್ಪಿಸಿಕೊಂಡು ಬದುಕಿ ಮಾಡುವುದೇ ಅವರ ಕಷ್ಟ. ಎಲೈ ಹದಮನೆ, ಎನ್ನ ಕೈ ಹಿಡಿದು ಬಾಣ ನೀನಾದ ಮಹಾಸುರನಾಗಿ ಬರ್ತ ನಿನ್ನ ಕರುಣೆ ಹಾಕುವೆ. ಯಮದಾಸನ ಕಾಣ ಎನ್ನ ಮುಂದೆ ತೋರು ನಿನ್ನೆಯ ಪ್ರಾಣ. ನಾನೇ ಮಹಾಭಗ್ನ. ನಿನ್ನ ಮುಖದ ಬಿಡು ಎನ್ನೋಗಿದ್ದ ಹೊರ ಮಾಡು. ಈ ರಣದಂಗದಲ್ಲಿ ಚಂಡ ಹಡದ ಬಂಡ ಈ ರಣದಂಗದಲ್ಲಿ ಚಂಡ ಹಡದ ಬಂಡ ಆತ್ಮ ಕಗಲಕ್ಕೆ ನಿಲ್ಲ ಬಂಡ.
ಹದಮ ನಿನಗೆ ಪ್ರಾಣ ಭಿಕ್ಷವನ್ನು ನೀಡಿವೆ. ಏನು ಮಾತನಾಡಿದೆ ಎಲೈ ಹದಮ ಎನ್ನ ಹರಮನೆಗೋಡಿ ಸೇವಕನಂತೆ ಸೇರಿಕೊಂಡು ಎನ್ನಗೆ ದಾಸನಾಗಿ ಬಿದ್ದಿದ್ದರೆ ಸರೇ ಇಲ್ಲವಾಗಿ ತಂದರೆ
ಯಾಕ ನೀಲಗಂಡನ ಹಾಕದ ತಟ್ಟೈಸಿ ಬರುವ ಕಿಡಿಗಳನ್ನು ಹಕ್ಕನಿಗೆ ತೋರಿಸುತ್ತಾ ಬರುವುದು ನೋಡಿ ಎತ್ತರ ಬಾಣ ಉಳಿಸಿಕೊಂಡು ಎಲೆಯ ಮೋಸಗಾರ ಎಲೆ ಗುಂಡ ರಕ್ಷಕ ಹೊಲಿಗೆ ಹಿರಣ್ಯ ಕಚಪ್ಪನಂದರ ಈ ಮೂರ್ಛಕವನ್ನು ಇರಿಸಿಯಾಗಿ ಕೆಳಕಳಗ ಬಲಿದಾನವನ್ನು ನೋಡು ಎಲೆಯ ವಂಚಕ ಎಲೆ ಮೋಸಗಾರ ಹೊಲಿಗೆ ಎನ್ನ ಮುಂಗ ಈಡಿಗೆ ಮಧ್ಯಾಹ್ನ ನಿನಗೆ ತರೆ ನಿನಗೆ ಕೂಡಿರುವುದು ಎಲ್ಲ ಗೆಲ್ಲುವ ನಮ್ಮ ಆಕಾರದ ಒಟ್ಟು ನಿನಗೆ ತಿಳಿಯದ ಹೀರದ ಗಜಬಲ ಭುಜಬಲದ ಪರಾಕ್ರಮ ಗುಟ್ಟು ಎಲೈ ಹದವ ನಿನ್ನಂತ ಪ್ರಾಣದಿಂದ ಸುಮ್ಮನೆ ಬಿಡುವನ ಪ್ರಾಣದಿಂದ ಒಟ್ಟು ಯಾರು ಉಳಿಸುವ ಸೌದರವ ಹೇಗ ನನ್ನ ನಾಮವನ್ನು ಹದಿಗೆ ತೀರ್ಪನ್ನಾಡಿದರೆ ಸಿಗುವ ನಿನಗೆ ಮುಪ್ಪಿನ ಕಾಲದಲ್ಲಿ ಮಹಾಪುಣ್ಯವಿಷ್ಟು ಎಲೈ ಮೋಸಗಾರ ಎಲೆ ರಕ್ಷಕ ಇದನ್ನ ಬಿಟ್ಟು ನಿನ್ನ ಮೋಸ ಬುದ್ಧಿ ಎಲ್ಲ ಹೊರ ಬಂದರೆ ಪರ್ವತ ನೋಡಿ ಈ ಹಿರಣ್ಯ ಕಚಪದ ಬಾಣ ಉಳಿಸಿಕೋ ನಿನ್ನ ಪ್ರಾಣ ಪ್ರಿಯವಾದ ಲಕ್ಷ್ಮೀ ನಾಗಾದಿಯ ಉಳಿಸಲ ಎಲೆಯ ಹದಮನೆ ಸಾಗಮಾನೆಂದರೆ ಮಾಡುವುದರ ನೈರುಷ್ಟ ಎಲೆಯ ಹದಮನೆ ನಿನ್ನ ದೇಹವನ್ನು ಮಗ್ಗಿಸಿ ಕರ್ಚಾಗಿ ಅಂತ ಮಾಡಿ ಭಕ್ಷಿಯನ್ನು ಕೊಡುತ್ತವೆ ನಿನಗೆ ಸಾಕ್ಷಾತ್ಕಾರಗಳನ್ನು ಕರ್ಮಗಳನ್ನು ಕರ್ಚಿಸಿ ಶ್ರೀಕಾಲದಿಂದ ಜನರಿಗೆ ಪೂಜೆಯನ್ನು ನೀರಾಗಿಸಿ ಎಲೈ ಹದವರೇ ಈ ಭೂಮಂಡಲಕ್ಕೆ ನಾನೇ ಫಲಿ ಫಲಿರ ಎಲೈ ನರಸಿಂಹ ಎಲೈ ಹಿರಣನ ಬಂಡ ಎಡಬಿಡು ನಿನ್ನ ಹಮ್ಮ ಎಡಬಿದ್ದನ ಭಾರವನ ಎಲೈ ಹದಮ ಎಲೈ ಮೋಸ